ಮೂರು-ನಾಲ್ಕು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿದ್ದ ಮಳೆಯಿಂದ ನದಿ ಹಳ್ಳಕೊಳ್ಳಗಳು ಉಕ್ಕಿ ಹರಿಯುತ್ತಿದ್ದು ಕುಮಟಾದ ಬೆಟ್ಕುಳಿಯಲ್ಲಿ ನದಿ ದಡದಲ್ಲಿದ್ದ ಜಮೀನಿಗೆ ಬೇಲಿ ಕಟ್ಟುತ್ತಿದ್ದ ಇಬ್ಬರು ರೈತರು ನೀರು ಪಾಲಾಗಿ ಮೃತಪಟ್ಟಿದ್ದಾರೆ. ಕುಮಟಾ ತಾಲೂಕಿನಲ್ಲಿ ವರುಣನ ಆರ್ಭಟ ಹೆಚ್ಚಾಗುತ್ತಿದ್ದು ಕಳೆದ ಮೂರು-ನಾಲ್ಕು ದಿನಗಳಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದೆ. ಇದರಿಂದ ಅಗನಾಶಿನಿ ನದಿ ಸೇರಿದಂತೆ ಸಣ್ಣಪುಟ್ಟ ಹಳ್ಳಕೊಳ್ಳ ಮತ್ತು ನದಿಯ ಹಿನ್ನೀರಿನ ಪ್ರದೇಶ ಜಲಾವೃತಗೊಳ್ಳುವಂತಾಗಿದೆ. ಕುಮಟಾ ತಾಲೂಕಿನ ಬೆಟ್ಕುಳಿಯಲ್ಲಿ ನದಿ ದಡದಲ್ಲಿದ್ದ ಜಮೀನಿಗೆ ಬೇಲಿ ಕಟ್ಟುತ್ತಿದ್ದ ಇಬ್ಬರು ರೈತರು ನೀರು ಪಾಲಾಗಿ ಮೃತಪಟ್ಟಿದ್ದಾರೆ. ಬೆಟ್ಕುಳಿ ನಿವಾಸಿ ಸತೀಶ್ ಮತ್ತು ಉಲ್ಲಾಸ್ ಮೃತಪಟ್ಟ ದುರ್ದೈವಿಗಳಾಗಿದ್ದಾರೆ. ಅಗನಾಶಿನಿ ನದಿಗೆ ಹೊಂದಿಕೊಂಡಿರುವ ಅವರ ಜಮೀನಿನ ರಕ್ಷಣೆಗಾಗಿ ಬೇಲಿ ನಿರ್ಮಿಸುತ್ತಿರುವಾಗ ಈ ದುರ್ಘಟನೆ ನಡೆದಿದೆ. ನೀರಿನ ರಭಸಕ್ಕೆ ಕೊಚ್ಚಿ ಹೋದ ರೈತರನ್ನು ಸ್ಥಳೀಯರು ಸೇರಿದಂತೆ ಗೋಕರ್ಣ ಠಾಣೆ ಪೊಲೀಸರು, ಅಗ್ನಿಶಾಮಕ ದಳದವರು ಶೋಧ ಕಾರ್ಯ ನಡೆಸಿದ ಬಳಿಕ ರಾತ್ರಿ ಹೊತ್ತಲ್ಲಿ ಇಬ್ಬರ ಶವ ಪತ್ತೆಯಾಗಿದೆ. ಶವವನ್ನು ಶವಾಗಾರಕ್ಕೆ ಸಾಗಿಸಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಇನ್ನು ಮಳೆಯ ರಭಸಕ್ಕೆ ಕುಮಟಾ ಪಟ್ಟಣದ ಹೆಡ್ ಬಂದರು ರಸ್ತೆಯಲ್ಲಿರುವ ಹೊನ್ನಳ್ಳಿಯ ಸೆಂಟ್ ಅಂಥೋನಿ ಚರ್ಚ್ನ ಕಾಂಪೌಂಡ್ ಗೋಡೆ ಕುಸಿದು ಬಿದ್ದು ಲಕ್ಷ ರೂಪಾಯಿ ನಷ್ಟವಾಗಿದೆ. ಈ ಬಗ್ಗೆ ಪುರಸಭೆ ಸದಸ್ಯರಾದ ಮಹೇಶ್ ನಾಯ್ಕ್ ಸೇರಿದಂತೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅದರಂತೆ ಕುಮಟಾ ತಾಲೂಕಿನ ಅಳವಳ್ಳಿಯ ಗೋವಿಂದ ಬಾನು ದೇಶಭಂಡಾರಿ, ಚಿಕ್ಕೊಳ್ಳಿಯ ಶ್ರೀಧರ್ ಮೂಡ್ಲಗಿರಿ ಶೆಟ್ಟಿ, ಹೊಲನಗದ್ದೆಯ ಪರ್ವಿನ್ ಬಾನು ಅಮೀನ್ ಸೈಯದ್ ಮತ್ತು ಶ್ರೀಧರ ಸೀತಾರಾಮ್ ಭಟ್ ಹಾಗೂ ಪಟ್ಟಣದ ಮಣಕಿಯ ಕಾಗಾಲಮಾನೀರಿನ ಭವಾನಿ ಚಂದ್ರಕಾಂತ ಅಂಬಿಗ ಇವರಿಗೆ ಸೇರಿದ ಮನೆಯ ಮೇಲೆ ಮರ ಮುರಿದು ಬಿದ್ದಿದ್ದು ಸಾವಿರಾರು ರೂಪಾಯಿ ಹಾನಿಯಾಗಿದೆ. ಅಲ್ಲದೆ ತಾಲೂಕಿನ ಕಲ್ಲಬ್ಬೆಯ ಹೊಸಳ್ಳಿ ನಿವಾಸಿ ಲಿಂಗುಗೌಡ ಅವರ ಕೊಟ್ಟಿಗೆ ಮೇಲೆ ಮರ ಬಿದ್ದು ಹಾನಿಯಾಗಿದೆ. ಅದರಂತೆ ಕುಮಟಾ ಪಟ್ಟಣದ ಉಪ್ಪಾರ್ಕೇರಿಯ ಐಟಿಐ ಕಾಲೇಜ್ ಹತ್ತಿರದಲ್ಲಿರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಮೇಲೆ ಮರ ಬಿದ್ದು ಕಂಬ ಮುರಿದು ಹೋಗಿದೆ. ಕಳೆದ ನಾಲ್ಕು ದಿನದಿಂದ ಸುರಿಯುತ್ತಿದ್ದ ಭಾರೀ ಗಾಳಿ ಮಳೆಗೆ ಅನೇಕ ಮನೆಗಳಿಗೆ ಮರಬಿದ್ದು ಹಾನಿಯಾಗಿದ್ದು ಹಾನಿಯಾದ ಮನೆಗಳಿಗೆ ಭೇಟಿ ನೀಡಿದ ಕಂದಾಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಹಾನಿಗೆ ಪರಿಹಾರ ಕೊಡಿಸುವ ಭರವಸೆ ನೀಡಿದ್ದಾರೆ ಎನ್ನಲಾಗುತ್ತಿದೆ. ಅಲ್ಲದೆ ಗುರುವಾರ ಬೀಸಿದ ಭಾರೀ ಗಾಳಿ ಮಳೆಗೆ ಕುಮಟಾ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಸಮೀಪ ಬಿಪಿ ಪ್ರಭು ಮಾಲೀಕತ್ವದ ಜಮೀನಿನಲ್ಲಿರುವ ಮಾವಿನ ಮರವೊಂದು ಮುರಿದು ಹತ್ತಿರದಲ್ಲಿರುವ ಗೂಡಂಗಡಿಯ ಮೇಲೆ ಬಿದ್ದ ಸಂದರ್ಭದಲ್ಲಿ ಗಾಯಗೊಂಡು ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯುತ್ತಿದ್ದ ಗೂಡಂಗಡಿಕಾರ ಲಕ್ಷ್ಮೀಕಾಂತ್ ದಾಮೋದರ್ ಗುನಗ ಅವರನ್ನು ತಹಶೀಲ್ದಾರ್ ಎಸ್ಎಸ್ ನಾಯ್ಕಲಮಠ ಅವರು ಶುಕ್ರವಾರ ಆಸ್ಪತ್ರೆಗೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ. ನಿರಂತರವಾಗಿ ಸುರಿಯುತ್ತಿದ್ದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಲ್ಲದೆ ಘಟ್ಟದ ಭಾಗಗಳಾದ ಶಿರಸಿ ಸಿದ್ದಾಪುರದಲ್ಲಿ ಮಳೆ ಹೆಚ್ಚಾದರೆ ಅಗನಾಶಿನಿ ನದಿಯ ನೀರಿನ ಮಟ್ಟ ಅಪಾಯದ ಮಟ್ಟಕ್ಕೆ ಏರಲಿದ್ದು ಮಳೆಯ ಆರ್ಭಟದಿಂದ ನದಿಯ ಅಂಚಿನಲ್ಲಿರುವ ಜನರಲ್ಲಿ ಆತಂಕ ಮುಂದುವರೆದಿದೆ. ಕೆನರಾ ಪ್ಲಸ್ ನ್ಯೂಸ್, ಕುಮಟಾ.